ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ಮೋಟೋ ವ್ಲಾಗ್ ಮಾಡ್ತಿಲ್ಲ. ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಇದು ಆಫೀಸಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ ಗೋವಾ ಟ್ರಿಪ್ಪು. 21st 22nd 23rd 24th ಇರುತ್ತೆ, 4 ಡೇಸು. ಅಂದರೆ ನಾನು ಇವತ್ತು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಫಸ್ಟ್ ಡೇ ಟ್ರೈನ್ ಇರುತ್ತೆ. ಇವತ್ತು 3 ಗಂಟೆಗೆ ಟ್ರೈನ್ ಇದೆ ಯಶವಂತಪುರ ರೈಲ್ವೆ ಸ್ಟೇಷನಿಂದ. ಸೊ ಅಲ್ಲಿಂದ ವಾಸ್ಕೋಗೆ ಹೋಗ್ತೀವಿ. ವಾಸ್ಕೋ ನಾಳೆ ಬೆಳಗ್ಗೆ 5 ಗಂಟೆಗೆ ರೀಚ್ ಆಗ್ತೀವಿ ವಾಸ್ಕೋ ಅಲ್ಲಿ. ಸೊ ಅಲ್ಲಿಂದ ಮತ್ತು ನೆಕ್ಸ್ಟ್ ಹೋಟೆಲ್ಗೆ ಹೋಗ್ತೀವಿ. ಹೋಟೆಲ್ನ ಚೆಕ್ ಇನ್ ಮಾಡಿ 1 ಡೇ ಫುಲ್ಲು ಹೋಟೆಲಲ್ಲೇ ಇರ್ತೀವಿ. ಅಂದರೆ ರೆಸಾರ್ಟಲ್ಲಿ ಗೇಮ್ಸು ಅದೆಲ್ಲ ಅರೇಂಜ್ ಮಾಡಿದ್ದಾರೆ. ಸೊ ಅಲ್ಲಿ ಇರ್ತೀವಿ. ನೆಕ್ಸ್ಟ್ ಡೇ ನಮ್ಗೆ ಬೇಕಂದರೆ ನಾವು ಗೋವಾ ಎಲ್ಲಾದರೂ ಎಕ್ಸ್ಪ್ಲೋರ್ ಮಾಡ್ಕೋಬೋದು. ನಮ್ಗೆ ಬೇಕಂದರೆ ನಾವು ಹೋಗಿ ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋ ಅಂಥ ಆಪ್ಷನ್ ಕೊಟ್ಟಿದ್ದಾರೆ. ನಾವೇ ಬೈಕ್ ಎಲ್ಲ ರೆಂಟಿಗೆ ತೊಗೊಂಡು ಹೋಗೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಚೆಕ್ಔಟ್ ಇರುತ್ತೆ. ಚೆಕ್ಔಟ್ ಆದಮೇಲೆ ಅಲ್ಲೇ ಪ್ಲೇಸಸ್ನ ಅವರೇ ಕರ್ಕೊಂಡೋಗಿ ಎಕ್ಸ್ಪ್ಲೋರ್ ಮಾಡಿಸ್ತಾರೆ. ಸ್ವಲ್ಪ ಪ್ಲೇಸಸ್ನ ಟ್ರೈನ್ ಟೈಮಿಂಗ್ಸ್ನ ನೋಡಿಕೊಂಡು. ಟ್ರೈನು 23rd ನೈಟ್ ಇದೆ 10 o'clockಗೆ. ನಾವು 24th 12 o'clockಗೆ ಇಲ್ಲಿ ರೀಚ್ ಆಗ್ತೀವಿ. ಸೊ ಇದು ಪ್ಲ್ಯಾನು. ಎಲ್ಲ ವ್ಲಾಗ್ ಮಾಡ್ತೀನಿ. ಗೋವಾಗೆ ಹೋಗ್ತಾಯಿದ್ದೀವಿ. ಸೊ ತುಂಬ ಜನ ಪ್ಲ್ಯಾನ್ ಮಾಡಿಕೊಂಡು ಹೋಗಲ್ಲ, ನಮಗೆ ಆಫೀಸಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನು ಫಸ್ಟು ಇಲ್ಲಿಂದ ಬಸ್ಸಲ್ಲಿ ಹೋಗ್ತೀನಿ ಮೆಜೆಸ್ಟಿಕ್ಕಲ್ಲಿ ನನ್ನ ಫ್ರೆಂಡ್ಸ್ ಸಿಗ್ತಾರೆ, ನನ್ನ ಆಫೀಸ್ ಕೊಲೀಗ್ಸ್ ಸಿಗ್ತಾರೆ ಅಲ್ಲಿಂದ. ಸೊ ಅಲ್ಲಿಂದ ನಾವೆಲ್ಲ ಸೇರಿ ಯಶವಂತಪುರ್ಗೆ ಹೋಗ್ತೀವಿ. ನಮ್ಮ ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಅಧ್ಯಕ್ಷರಂದರೆ ನಮ್ಮ ಗ್ರೂಪ್ನ ಎಲ್ಲ ಮ್ಯಾನೇಜ್ ಮಾಡೋಕ್ಕೆ. ಸೊ ಅವ್ರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ. ಸೊ ಈಗ ಸದ್ಯಕ್ಕೆ ಮೆಜೆಸ್ಟಿಕ್ ಹೋಗಬೇಕು. ಡೈರೆಕ್ಟ್ ಬಸ್ ಸಿಗುತ್ತೆ ನನಗೆ ನಮ್ಮ ಮನೆ ಅಂದರೆ ನಮ್ಮೂರಿಂದನೇ ಡೈರೆಕ್ಟ್ ಬಸ್ ಸಿಗುತ್ತೆ. ಸೊ ಇಲ್ಲಿಂದ ಡೈರೆಕ್ಟ್ ನಾನು ಮೆಜೆಸ್ಟಿಕ್ ಹೋಗ್ತೀನಿ. ಮೆಜೆಸ್ಟಿಕ್ ಹೋಗಿ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬೇರೆ ನೋಡಿ, ಯಶವಂತಪುರ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ನೋಡಿ ಇವರೆಲ್ಲ ಫ್ರೆಂಡ್ಸು. ನಮ್ಮ ಅಧ್ಯಕ್ಷರು ಅಲ್ಲಿ ಹೋಗ್ತಾ ಇದ್ದಾರೆ, ಮುಂದೆ ಹೋಗ್ತಾ ಇರೋರು ಅಧ್ಯಕ್ಷರು. ಇವರು ಅನಿಲ್ ಅಂತ, ಇವರು ಸಂಜಯ್ ಅಂತ ಈ ಕಡೆ ಇರೋರು, ಇವರು ಮನೋಜ್ ಅಂತ. ಅಧ್ಯಕ್ಷರೇ ನೋಡಿ, ಇವ್ರ ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು ಇವರು ಸಾತ್ವಿಕ್ ಅಂತ ಮಾಸ್ಕ್ ಹಾಕೊಂಡ್ಬಿಟ್ಟಿದ್ದಾರೆ. ಸೊ ನಾವು ಗೋವಾಗೆ ಹೋಗ್ತಾ ಇರೋದು. ಅಲ್ಲಿಂದ ನಾವೇನಾದರೂ ಮಿಸ್ ಆದರೆ ಅಧ್ಯಕ್ಷ ನೋಡ್ಕೋಬೇಕಲ್ಲ ನಮ್ಮನ್ನು. ಸೊ ಈಗ ಸದ್ಯಕ್ಕೆ ಮುಂದೆ ಇದ್ದು ಲೀಡ್ ಮಾಡ್ತಾ ಇದ್ದಾರೆ. ಯಶವಂತಪುರ ಜಂಕ್ಷನಲ್ಲಿ ಪೊಲೀಸರು ಇಟ್ಕೊಂಡು ವೀಡಿಯೋ ಮಾಡಬೇಡಿ ಅಂತ. ಸೊ ಅಲ್ಲಿ ವೀಡಿಯೋ ಸ್ಟಾಪ್ ಮಾಡಿ ಈಗ ಸ್ಟಾರ್ಟ್ ಮಾಡಿದ್ವಿ. ಟೈಮ್ ಈಗ ಆಲ್ಮೋಸ್ಟ್ 4 ಗಂಟೆ ಆಗಿದೆ. ಒಂದು ½ an hour ಆಗಿದೆ ನಾವು ಸ್ಟಾರ್ಟ್ ಮಾಡಿ. 3:45 ಆಗಿದೆ ಟೈಮ್ ಈಗ. ಸೊ ಯಶವಂತಪುರ ಪೊಲೀಸ್ ಸ್ಟೇಷನ್ ಅವ್ರು ಕೇಳಿದ್ರು, ಏನಕ್ಕೆ ರೆಕಾರ್ಡ್ ಮಾಡ್ತಾ ಇದ್ದೀರಾ, ರೆಕಾರ್ಡ್ ಮಾಡೋದಿಲ್ಲ ಅಂದ್ಬಿಟ್ಟು. ಸೊ ಅಲ್ಲಿ ವೀಡಿಯೋನ ಸ್ಟಾಪ್ ಮಾಡಿ ಮತ್ತೆ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಹುಡುಗರೆಲ್ಲ ಕೂತ್ಕೊಂಡಿದ್ದಾರೆ ಟ್ರೈನಲ್ಲಿ. ಮನೋಜು, ಸಂಜಯ್, ಇವರು ಜೈಸಿಲನ್ ಅಂತ ನೋಡಿ. ಅಲ್ಲಿಬ್ರು, ಒಬ್ಬ ಹತ್ತು ಕಡೆ ಅವನು ಯೂಟ್ಯೂಬರ್, ಅವನು ಹತ್ತು ಕಡೆ ಇರೋನು ಅನಿಲ್ ಅಂತ, ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾನೆ ಅಲ್ಲಿ ಕೂತ್ಕೊಂಡು. ಇವರು ನಮ್ಮ ಅಧ್ಯಕ್ಷರು, ಆಗಲೇ ಹೇಳಿದ್ನಲ್ಲ, ಇವ್ರು ನಮ್ಮ ಅಧ್ಯಕ್ಷರು. ಸೊ ಒಂದು ಬರ್ತಲ್ಲಿ ನಾವು ಫುಲ್ಲು ಕೂತ್ಕೊಂಡಿದ್ದೀವಿ. ಸೊ ಎಲ್ಲ ವೀಡಿಯೋಸು ಮಾಡ್ತೀನಿ. ಇನ್ನೊಬ್ಬರು ಹುಬ್ಳಿಯಲ್ಲಿ ಬರ್ತಾರೆ, ಅವ್ರು ಬಂದು 11 o'clock ಬರ್ತಾರೆ. ಅಂದರೆ ರಾತ್ರಿ ನೈಟಲ್ಲಿ 11 o'clock ಬರ್ತಾರೆ. ಸೊ ಡೈರೆಕ್ಟಾಗಿ ಅವ್ರ ಮನೆ ಬಂದು ಗದಗಲ್ಲಿರೋದು. ಸೊ ಅಲ್ಲಿಂದ ಹುಬ್ಳಿಗೆ ಬಂದು ಹುಬ್ಳಿಯಲ್ಲಿ ಟ್ರೈನ್ ತೊಗೊತಾರೆ ಅವರು. ಸೊ ಡಿನ್ನರ್ ಅವ್ರದ್ದೇ ಇರುತ್ತೆ ರಾತ್ರಿಗೆ. ಡಿನ್ನರ್ ನಾವೇನು ಕ್ಯಾರಿ ಮಾಡ್ತಾ ಇಲ್ಲ. ಅವರೇ ಹೇಳಿದ್ರು ನಾನು ತೊಗೊಂಬರ್ತೀನಿ, ಜೋಳದ ರೊಟ್ಟಿ ತೊಗೊಂಬರ್ತೀನಿ ಅಂತ. ಓಕೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಸದ್ಯಕ್ಕೆ ಹೋಗ್ತಾ ಇದ್ದೀವಿ. ಗೆಳೆಯರಾಗ ಮಡ್ಗಾವ್ ರೀಚ್ ಆಗಿದ್ದೀವಿ. ನಾವು ಆ್ಯಕ್ಚುಲಿ ವಾಸ್ಕೋ ಹೋಗ್ತಿಲ್ಲ, ಮಡ್ಗಾವಲ್ಲೇ ಸ್ಟಾಪ್ ಆಗಿದ್ದಾರೆ. ಸೊ ಇಲ್ಲಿಂದ 2 hours ಜರ್ನಿ ಇದೆ ಹೋಟೆಲ್ಗೆ, ಟಟಲ್ ರೆಸಾರ್ಟ್ ಅಂತ. ಸೊ 2 hours ಹೋದ್ಮೇಲೆ ಇಲ್ಲಿಂದ ಸೊ ನಾವು ರೆಸಾರ್ಟ್ ರೀಚ್ ಆಗ್ತೀವಿ. ಆ್ಯಕ್ಚುಲಿ ಮಳೆ ಬೀಳ್ತಿದೆ, ಸ್ಟಾರ್ಟ್ ಆಗಿದೆ ಮಳೆ ಇಲ್ಲಿ. ನೋಡ್ಬೋದು, ಡ್ರಿಸಲ್ ಆಗ್ತಿದೆ ಆಲ್ರೆಡಿ. ಬಸ್ ಬಂದಿದೆ, ತೋರಿಸ್ತೀನಿ ನೋಡಿ. ಬಸ್ ಬಂದಿದೆ, ಎಲ್ಲರೂ ಬಸ್ ಹತ್ತದ ಇದ್ದಾರೆ ಆಲ್ರೆಡಿ. ನೋಡಿ, ಇದು ಮಡ್ಗಾವ್ ಸ್ಟೇಷನ್ನು. ಸೊ 3 hour ಅಂದರೆ 3 o'clockಗೆ ನಾವು ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ಬರೋ ಅಷ್ಟರಲ್ಲಿ 4:15 ಆಗಿದೆ. ಸೊ ಇಲ್ಲಿಂದ 2 hours ನಾವು ರೆಸಾರ್ಟ್ಗೆ ಹೋಗ್ತೀವಿ, ಆಮೇಲೆ ಚೆಕ್ ಇನ್ ಮಾಡ್ತೀವಿ. ಜಿಟಿ ಮಳೆ ಬೀಳ್ತಾ ಇದೆ, ಡೀಸೆಲ್ ಆಗ್ತಿದೆ ಎಲ್ಲ.
ಫ್ರೆಂಡ್ಸ್ ರೆಸಾರ್ಟ್ ರೀಚ್ ಆದ್ವಿ ನೋಡಿ. ಇದೆ ರೆಸಾರ್ಟು. ಇಲ್ಲಿ ರೀಚ್ ಆಗೋಷ್ಟರಲ್ಲಿ 7 ಗಂಟೆ ಆಯಿತು. ಆಗ್ಲಿಂದ ಮಳೆ ಬೀಳ್ತಾನೆ ಇದೆ. ಗೋವಾಗೆ ಬಂದಿದ್ದೀವಿ, ಫುಲ್ಲು ಮಳೆ ಬೀಳ್ತಾ ಇದೆ. ಏನು ಮಾಡಬೇಕು ಅಂತ ಅರ್ಥ ಆಗ್ತಿಲ್ಲ. ಇಷ್ಟೊತ್ತೊಳಗೂ ರೂಮ್ ಒಳಗಡೆನೇ ಕೂತ್ಕೊಂಡಿದ್ವಿ, ಹೊರಗಡೆ ಬಂದಿರಲಿಲ್ಲ. ಫುಲ್ ಮಳೆ ಬರ್ತಾಯಿತ್ತು. ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಈಗ ಎಲ್ಲೋ ಬೀಚ್ ಅಂತ ಹೇಳ್ತಾ ಇದ್ದಾರೆ, ಹೋಗ್ತಾ ಇದ್ದೀವಿ. ಒಳಗಡೆ ಸ್ವಲ್ಪ ಮ್ಯೂಸಿಕ್ ಎಲ್ಲ ಕೇಳ್ಕೊಂಡು ಕೂತ್ಕೊಂಡಿದ್ವಿ. ಮಳೆ ಈಗ ಸ್ವಲ್ಪ ನಿಂತಿದೆ, ಬಿಸಿಲು ಕೂಡ ಬರ್ತಾ ಇದೆ. ಸೊ ಈಗ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಆ್ಯಕ್ಚುಲಿ ನಾವು ಬೀಚ್ಗೆ ಹೋಗ್ತಾ ಇದ್ದೀವಿ. 800 ಮೀಟರ್ಸ್ ಅಂತೆ ನಮ್ಮ ರೆಸಾರ್ಟಿಂದ. ಸೊ ಬೀಚ್ಗೆ ಹೋಗಿ ನೋಡ್ತೀವಿ ಯಾವ ರೀತಿ ಏನು ವಾತಾವರಣ, ಇಳಿಯೋಕ್ಕಾಗುತ್ತಾ ಆಗಲ್ವಾ ಅಂತ. ಸೊ ಅದನ್ನೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋಲಿ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಇದು ನನ್ನ ಫಸ್ಟ್ ಟ್ರೈನ್ ಜರ್ನಿನೇ ಅಂತ ಹೇಳ್ಬೋದು. ಇದೇ ಫಸ್ಟ್ ಟೈಮ್ ನಾನು ಟ್ರೈನಲ್ಲಿ ಜರ್ನಿ ಮಾಡಿರೋದು. ಸಖತ್ತಾಗಿತ್ತು ಎಕ್ಸ್ಪೀರಿಯೆನ್ಸು. ಶಶಿ ಅನ್ನೋರು ಹುಬ್ಬಳ್ಳಿಯಲ್ಲಿ ಅಂದರೆ ಟ್ರೈನ್ ಕ್ಯಾಚ್ ಮಾಡಿಕೊಂಡ್ರು. ಅವರು ನಮ್ಮ ಕೊಲಿಗೇನೆ. ಸೊ ಅವ್ರ ಊರು ಬಂದು ಗದಗು. ಸೊ ಅವರು ನಮಗೆಲ್ಲ ಡಿನ್ನರ್ ತಂದಿದ್ದರು ರಾತ್ರಿ. ಸೊ 10:30ಗೆ ಟ್ರೈನು ಹುಬ್ಬಳ್ಳಿ ರೀಚ್ ಆಯಿತು. ಅದಾದಮೇಲೆ ಡಿನ್ನರ್ ಮಾಡಿದ್ವಿ. ನಾರ್ತ್ ಕರ್ನಾಟಕ ಡಿನ್ನರ್ ಇತ್ತು. ಸೊ ಚೆನ್ನಾಗಿತ್ತು, ಸಕ್ಕತ್ತಾಗಿ ಮಾಡಿದರು. ನಾರ್ತ್ ಕರ್ನಾಟಕ ಡಿನ್ನರ್ ಮಾಡಿಕೊಂಡು ಸೊ ಅಲ್ಲಿಂದ ಸ್ಟಾರ್ಟ್ ಆದಮೇಲೆ ಇನ್ನೊಂದು ಸ್ಟಾಪ್ ಬರುತ್ತೆ ಡೆಡ್ ಎಂಡಲ್ಲೇ. ಅಂದರೆ ನಿಮಗೆ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಒಂದು ಪ್ಲೇಸ್ ಸಿಗುತ್ತೆ. ಸೊ ಅಲ್ಲಿಂದ ನಾವು ಊಟ ಮಾಡಿಕೊಂಡು ಡೋರಲ್ಲಿ ನಿಂತ್ಕೊಂಡಿದ್ದು ದೂಧ್ ಸಾಗರ್ ವಾಟರ್ ಫಾಲ್ಸ್ ನೋಡಬೇಕು ಅಂತ. ಏನು ಹೇಳ್ಬೇಕಂದ್ರೆ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ, ನಾನು ರಾತ್ರಿನೇ ಏನೂ ಕಾಣಿಸ್ತಾ ಇರಲಿಲ್ಲ. ಬಟ್ ಎಷ್ಟು ಚೆನ್ನಾಗಿತ್ತು, ಎಷ್ಟು ಮಿಸ್ಟ್ ಎಲ್ಲ ಹೆಂಗೆ ತುಂಬ್ಕೊಂಡಿತ್ತು ಅಂದರೆ ಸಖತ್ತಾಗಿತ್ತು. ದೂಧ್ ಸಾಗರ್ ವಾಟರ್ ಫಾಲ್ಸ್ ಬಂದಾಗಂತೂ ಅಮೇಝಿಂಗ್ ಎಕ್ಸ್ಪೀರಿಯೆನ್ಸ್ ಅದಂತೂ. ಆ್ಯಕ್ಚುಲಿ ನಾವು ಬೆಳಗ್ಗೆ ಹೋಗಿದ್ದರೆ ಸಖತ್ತಾಗಿರ್ತಾಯಿತ್ತು, ನಾವೆಲ್ಲ ಆ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದಾಗಿತ್ತು. ಬಟ್ ನಾವು ರಾತ್ರಿ ಜರ್ನಿ ಮಾಡಿದ್ರಿಂದ ಸೊ ಅಷ್ಟೊಂದು ನೋಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡಿಕೊಂಡು ದೂಧ್ ಸಾಗರ್ ವಾಟರ್ ಫಾಲ್ಸ್ ನೋಡಬೇಕಂತಲೇ ಟ್ರೆಕ್ಕಿಂಗ್ ಮಾಡಿಕೊಂಡು ಲಾಸ್ಟ್ ರೈಲ್ವೆ ಸ್ಟೇಷನಲ್ಲಿಂದ ನೀವು ಟ್ರೆಕ್ಕಿಂಗ್ ಮಾಡ್ಬೋದು. ಸೊ ಒಂದು 6 ಕಿಲೋಮೀಟ್ರ್ ಏನೋ ಟ್ರೆಕ್ಕಿಂಗ್ ಬರುತ್ತೆ ನಿಮಗೆ ದೂಧ್ ಸಾಗರ್ ವಾಟರ್ ಫಾಲ್ಸ್ಗೆ. ಸೊ ಅಲ್ಲಿಂದ ಟ್ರೆಕ್ಕಿಂಗ್ ಮಾಡ್ಕೊಂಬಂದು ದೂಧ್ ಸಾಗರ್ ಫಾಲ್ಸ್ ನೋಡ್ತೀವಿ. ಸೊ ಈಗ ಸದ್ಯಕ್ಕೆ ಹೋಗೋಕ್ಕಾಗಲ್ಲ. ರಿಟರ್ನ್ ಟ್ರೈನ್ ಕೂಡ ನಮಗೆ ರಾತ್ರಿ ಇರೋದ್ರಿಂದ ಸೊ ನಾವು ಹೋಗೋವು ಕೂಡ ನೋಡೋಕ್ಕಾಗಲ್ಲ. ಸೊ ಇದು ಈ ವಿಡಿಯೋ. ಸೊ ಈಗ ಸದ್ಯಕ್ಕೆ ವಿಡಿಯೋನ ವ್ಲಾಗ್ನ ಎಂಡ್ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು